ಅದಕ್ಕೆ ಕಳ್ಸ್ರದ್ಕೆ ಕಳ್ಸಿ. ಇವತ್ತಂತೂ ಯಾರು ಹೇಳಿದ್ರು ಕೇಳಕ್ಕಿಲ್ಲ. ನಾನು ಇರಕ್ಕಿಲ್ಲ, ನಾನು ಹೊಂಟೋಯ್ತೀನಿ ನಾನು. ಅದಕ್ಕೆ ಚಮಿ ಏನಾಯ್ತು? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸರಿ ಕಂತ ಹಾಕೋಳೆ, ಚೆನ್ನಾಗಿ ಆಡ್ತೀಯ ಕಣ. ಏನಂಗೆ ಹಿಂಗೆ ಒಳ್ಳೆ ಸಣ್ಣ ಮಕ್ಳಂಗೆ ಗೊಳೋ ಅಂತ ಹೇಳಿ ಎಷ್ಟೊತ್ತಲ್ವೇ ಅಲ್ಲ ಕರದ್ಕೆ ತಿರ್ಗಾ ಹೇಳ್ತಿರೋದಕ್ಕೆ ನನಗೆ ಎಷ್ಟೊತ್ತಿಗೆ ಬೇಜಾರಾಕಿಲ್ಲ. ಒಂದೊಂಥರ ನಾಟ್ಕಾಡ್ತಾ ಇದ್ದಾರದಕ್ಕೆ, ಒಂದೊಂಥರ ನಾಟ್ಕಾಡ್ತಾ ಇದ್ದಾರೆ. ಅಲ್ಲ ನನ್ನ ತಲೆ ಮೇಲೆ ನಿನ್ನ ಮಗ ಸೈಜ್ಗಳೆ ತಗಕ್ಕೆ ಬಂದಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನನ್ನ ಮಗಳಿಗೆ ಯಾರು ಬೇಕು? ನನ್ನ ಮಗಳು ಈ ವಯಸ್ಸಿಗೆ ತಬ್ಲೇ ಬೇಕದಕ್ಕೆ ಸೈಜ್ಗಳೆ ತಗಕ್ಕೆ ಬಂದೆ. ಹ್ಞೂ ಹೋಗು ಸುಮ್ಮನೆ ಇಲ್ದೋದಲ್ಲಿ ಹೇಳ್ಬೇಡ. ದೇವ್ರಡೆಗೂ ಕರದ್ಕೆ, ದೇವ್ರಡೆಗೂ ನನ್ನ ತಲೆ ಮೇಲೆ ಸೈಜ್ಗಳೆ ತಗಕ್ಕೆ ಬಂದ ನಿನ್ನ ಮಗ ಗೊತ್ತಾ? ಎಷ್ಟೊತ್ತು ಗಂಟೆ ಕೆಲಸ ಮಾಡಿ ಬಿರು ಮಾಡಪ್ಪ ಮನೆಗೆ ಹೋಗೋದನ್ನ. ಅದಕ್ಕೆ ನಾನು ಯಾಕೆ ಕಾಯ್ಕೊಂಡು ಕೂತಿದ್ದೆ ಅಂದ್ಬಿಟ್ಟು ಸೈಜ್ಗಳೆ ತಗಕ್ಕೆ ಬಂದಿದ್ದ ಕರದ್ಕೆ ನನ್ನ ತಲೆ ಬಿಟ್ಟೆ ಹೊಡೆದಾಕ್ಬಿಡೋದು. ಅಷ್ಟೊತ್ತು ಅಣ್ಣ ಬಂದಿದ್ದ ಅಣ್ಣ ಬಿಡಿಸ್ತು, ಬೇಕಾದ್ರೆ ಅಣ್ಣ ಬತ್ತೆ ಕೇಳಿ ನೀವು ಸುಳ್ಳು ಹೇಳಕ್ಕಿರೋದು ನಾನು. ಚಾಮಿ ನನಗೆ ಅಂತೀನ ಅಂತ ಬೇಜಾರು ಮಾಡ್ಕೋಬೇಡ. ಸರಿ ಹೇಳಿ ನಿನ್ ಊಟದ ಹೆಂಗೆ ಸುತ್ತದು? ನಮ್ಮ ಹಳ್ಳಿದ್ರ ಮುಂಗಡೆ ನಾವು ನಿಂತ್ಕೊಂಡು ಮಾತಾಡೋಕೆ ನಮಗೆ ಬೇಜಾರಾಯ್ತದೆ. ನೀನು ಅಂತದ್ರಲ್ಲಿ ಸರಿ ಹೇಳಿ ಮೈ ನಿನ್ ಗುಟ್ಲೆ ಸುತ್ತಿ ಎಲ್ಲ ಚಂದವಾದು ನಿನ್ ಲಕ್ಷಣವಾ? ಏನೇ ಆದರೂ ಒಂದು ನಂಬಿಕೆ ಅನ್ನೋದು ಇರಬೇಕು. ಸುಮ್ ಕೂತ್ಕೊಂಡು ನೀನು ನನ್ನ ಮಗಳ ಕಂಡ್ರೆ ಇಷ್ಟ ಇರಕನಕ್ಕೆ ನಿಮ್ಗೆ ಗೊತ್ತಿಲ್ಲ. ಒಂದು ದಿವಸ ಪ್ರೀತಿನ ಮಾತಾಡಿರೋದು ನೋಡಿದಿರೋದಕ್ಕೆ ನೀವು ಒಂದು ದಿವಸ ಪ್ರೀತಿನ ಮಾತಾಡಿದಾನ ನಿಮ್ಮ ಮಗ ನನ್ನ ಮಗನ ಕೊಟ್ಟೆ ಅಲ್ಲ. ಸರಿ ಹೇಳಂತ ಹೇಳಿ ಬಿಡು. ಪ್ರೀತಿನ ಮಾತಾಡಿಲ್ಲ ಅಂದಿದ್ರೆ ಮಗ ಹೆಂಗಾಯ್ತಿತ್ತು? ಅದೇ ಅನ್ಮಾನ ನನ್ಗೂ. ಏನಂತ ನಿಮ್ಮ ಮಗಳು ಸರಿ ಇಲ್ವಾ? ಹಂಗನ ಕರದ್ಕೆ ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ ನೀವು. ಇವ್ನು ಯಾಕದ್ಕೆ ಆಡ್ತಾ ಇದ್ದಾನು? ನೆನ್ನೆ ದಿಸ್ಲು ಅವನು ನನಗೆ ಗೊತ್ತು ಕನಕ್ಕೆ, ಯಾರು ಹೇಳಿದ್ರು ಅಷ್ಟೇ. ಅವ್ನು ಅಲ್ಲಿ ನೋಡೋಕ್ಕೆ ಹೋಗಿರೋ ಸೋಬಾಗೆನೆ ಹೊರ್ತು ಅವ್ನು ಎಲ್ಲಿಗೂ ಹೋಗಿರೋ ಕನಕ್ಕೆ ನಮ್ಗೆ ಭಾಳ ಮೋಸ ಮಾಡ್ತಾವ್ರೆ. ನಿಮ್ಗಂತೂ ಹೊಸಿ ಮೋಸ ಮಾಡ್ತಾಯಿಲ್ಲ. ನಿಮ್ಮ ಮೇಲೆ ಆಣೆ ಮಾಡೋದು, ಹಿಂಗೆ ಹೋಗೋದು, ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಅವ್ರು ಏನಕ್ಕೆ ಮಾಡೋದು? ಆಯ್ತೀಗ ಸುಮ್ಕಿರ್ ಬತ್ತೆ ಕೇಳಕ್ಕಾಯ್ತದೆ ತೆಗೆ ಸುಮ್ಕಿಲ್ಲ. ಕೇಳೋದು ಬೇಡ, ಬಿಡೋದು ಬೇಡ. ಬಿಡೋದಕ್ಕೆ ಕರ್ಕ ಹೊಂಟೋಯ್ತೀನಿ ನಾನು, ನನ್ನ ಮಗಳನ್ನ ಕರ್ಕ ಹೊಂಟೋಯ್ತೀನಿ ಬಿಡಿ. ಅದೇ ಏನಂಗೆ ಮಾತಿತ್ತು ಸ್ವಲ್ಪ ಕರ್ಕ ಹೋಯ್ತೀನಿ ಅಂತ ಹಿಂಗೆ ಮಾತಾಡ್ತೀಯಲ್ಲ ನೀನು. ಏನು ನೀನೇ ಸರಿಲೇ? ನೀನೇ ಸರಿಯಾ ಹೇಳು? ಚಂದ್ವ ಹಿಂಗೆ ಬುದ್ಧಿ ಕಲ್ತಿರೋದು ನೀನು. ಹೋಗು, ಅದೇನು ಬುದ್ಧಿ ಕಲ್ತಿದ್ದೀಯ ಏನೋ ಕಾಣಕತ್ತೆ. ಮಾತೆ ತೋರು ಸ್ವಲ್ಪ ಕರ್ಕ ಹೋಯ್ತೀನಿ ಅನ್ಕೊಂಡು ನಿಂತ್ಕೊತೀರ ನೀನು. ಬುದ್ಧಿ ಇರುವ ನಿನಗೆ? ಬುದ್ಧಿಲೇ ಸರಿ. ನನ್ನ ಮಗಳು ಗಂಡ ಮನೆ ಹಚ್ಕಟ್ಟಾಗ ಬಾಳ್ಲಿ ಅಂತ ಆಸೆ ಮಾಡ್ಕೊಂಡೇವ್ನಿ. ಹಿಂಗೆ ಆಡ್ತೀಯ ನೀನು? ಅಯ್ಯೋ ಕಾಣಕನವ ಏನಕ್ಕೆ ಆಸೆ ಇರೋದುತ್ತಾರೆ. ನಾನು ಹಳ್ಳಿ ಮೈ ಅತ್ತಾಗಿ ತಗೋಬೇಡ್ದು ಅಂದ್ಬಿಟ್ಟು ಆಗೋ ರಾತ್ರಿ ಕಾಯ್ತಾ ಕುಂತೀವಿ. ನಿನ್ನೇನು ಮಾಡ್ಬೇಕು ಅದಕ್ಕೆ ನಾನು? ಇನ್ನೇನು ಮಾಡಬೇಕು? ಆಸೆ ಇರೋದಕ್ಕಲ್ವ ನಾನು ಬಟಾಡ್ತಾ ಇರೋದು. ಆಯಿತು ಸುಮ್ಕಿರೀಗ, ಸುಮ್ಕಿರು ಚವಿ, ತಲೆ ಕೆಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಕಿರು. ಏನು ಯಾಕೊಳ್ತಾಳಲ್ಲ? ಅವ್ನಿಗೆ ಗೊತ್ತಾಗಿಲ್ವಾ? ಸೈಜ್ಗಳು ತಲೆ ಮೇಲೆ ಸಾಕಕ್ಕೆ ಹೋಗಿದ್ದಂತಲ್ಲ, ಯಾಕಂಗೆ ಮಾಡಕ್ಕೆ ಹೋಗಿದ್ನನ್ರಿ? ಯಾವಾಗ? ಈಗ ಅಂತಾವು ನೀವೇ ಬಿಡ್ಸ್ರಂತಲ್ಲ. ಸರಿ ಕಂತಾಕು, ನಾನು ವಾಲ್ತಾಗೆ ಹೋಗಿಲ್ಲ. ಅಣ್ಣ ಸುಳ್ಳು ಹೇಳ್ಬೇಡ ಕನ್ನಡ. ನೀನು ಬಿಡ್ಸ್ನಿವಡ ನೀನು. ನನಗೆ ಸೈಜ್ಗಳೇ ತಗಕ್ಕೆ ಬಂದಿದ್ದ ನಿನ್ನ ಮಗ. ನೀನು ಬಿಡು ಅಂತ ಬಿಡ್ಸ್ನಿವ ನೀನು. ನಿಜ ಹೇಳು, ಸುಳ್ಳು ಹೇಳ್ಬೇಡ ನೀನು. ಆರೇಕವ ಸುಳ್ಳು ಹೇಳನೆ. ಇದೊಳೆ ಸರಿ ಆಯ್ತು ಕಂದ್ಬಿಡ್ಚಾಮಿ. ನೀನು ಸುಮಾರಾಗಿ ಸುಳ್ಳು ತೊಟ್ಕೊಳ್ತಾ ಕತ್ತಿದ್ದಿ. ಎಲ್ಲೋಗಿದ್ದ ನಾನು? ಇಲ್ಲೇ ಇರ್ತೀನಿ ಮನೆತವೇ. ನಾನು ಮಾತಾಡ್ಸ್ನಿವಲ್ಲ ನಿನ್ನ ಈಗ ಒಂದು ಅರ್ಧ ಗಂಟೆಲಿ. ಮಾತಾಡ್ಸಿರಲ್ಲ ಮತ್ತೆ ನೋಡು, ನಾನೇ ಹೋಗಿದ್ದೆ ಹೊಲ್ತಕ್ಕೆ. ನಾನು ಹೊಲ್ತಕ್ಕೆ ಹೋಗಿದ್ದೆ ನಾನು ಬಿಡ್ಸಕ್ಕೆ. ಅದೇನಂಗೆ ನನ್ನ ಮಗನ ಮೇಲೆ ಹಂಗೆ ಸುಳ್ಳು ಹೇಳಿಯೇ? ಸರಿ ನಾನು ಹೇಳೋದು ಕಣವ, ನೀನು ಯಾಕೆ ಹಂಗೆ ಗುಟ್ಟ ಸುತ್ತಿಯೇ? ಅವ್ನು ಒಂದು ಇತ್ಲು ಕಡೆಗೆ ಹೋಗಂಗೆ ಆಯಿತು, ಒಂದು ಉಚ್ಚವೆ ಹಂಗೆ ಆಯಿತು. ಸರಿ ಅತ್ತೆಗೆ ಹೇಳ್ಬಿಟ್ಟು ಉಚ್ಚೋಯ್ತೀನಿ, ಇತ್ಲು ಕಡೆಗೆ ಹೋಯ್ತೀನಿ ಬಿಟ್ಟು ಹೇಳ್ಬಿಟ್ಟೋದನ. ಬುದ್ಧಿಲ್ಲ ನಿನಗೆ? ಮನೇಲಿ ಇರು, ನಂಬಿಕೆ ಇರೋದು ಭಾಳ ಮುಖ್ಯ. ಏನು ಈಗ ಮನೆ ಒಳಗೆ ಕೂಡಾಕ್ತವ್ರು ತಪ್ಪು ಮಾಡೋಕ್ಕೆ ಹಂಗಾರೆ ದೇಶ ಸುತ್ತಾರೆ ತಪ್ಪು ಮಾಡೋದು. ಸುಮ್ಮನೆ ಇರಬೇಕು, ಅರ್ಥ ಮಾಡ್ಕೋಬೇಕು ನೀನುವೇ. ಅದೇನು ಹಂಗೆ ಗುಟ್ಲೆ ಸುತ್ತೋದಂಗೆ ಚಂದವಂಗೆ ಹೋಗು. ನನ್ನ ಮಗ ಅಂತೆ ಕೆಲಸ ಮಾಡಿರಕ್ಲಕತ್ತೆ. ನನ್ನ ಮಗ ಏನು ಅಂತ ಗೊತ್ತಿಲ್ವಾ? ಸೈಜ್ಗಳು ತೆಗೆದು ತಲೆ ಮೇಲೆ ತಗಕ್ಕೆ ಬಂದ್ಬಿಟ್ಟಿದ್ನ. ಅದೇನು ಸುಳ್ಕೊಳ್ತಿದ್ಯೋ ಏನೋ. ಅದಕ್ಕೆ ನಂಬೇಡಿ ಕರದ್ಕೆ ಇವ್ನ ಮಾತು, ನಂಬೇಡಿ ಕರದ್ಕೆ ಇವ್ನ ಮಾತು. ಮಣ್ಣ ಸುಳ್ಳು ಹೇಳ್ತಾವನೆ. ಅದಕ್ಕೆ ದೇವ್ರನೆಗೂ ಸೈಜ್ಗಳು ತೆಗ್ದು ನನ್ನ ತಲೆ ಮೇಲೆ ತಗಕ್ಕೆ ಬಂದಿದ್ದಂತೂ ನಿಜ ಕರದ್ಕೆ. ನಂದು ಅವತ್ತು ತಪ್ಪಿ ತಗದ್ ಬಿಡೋದಕ್ಕೆ ನಾನೇ ನನ್ನ ಮತ್ತಿಗೆ ಮನೆ ಬೆಳಗ್ಲಿ ಅಂದ್ಬಿಟ್ಟು ನನ್ನ ಮಗಳನ್ನ ಮದುವೆ ಮಾಡ್ಕೊಟ್ಟಾನೆ. ಎರಡನೇ ಸಂಬಂಧ ಅಂತ ಗೊತ್ತಿದ್ವಿ. ಅವತ್ತು ನಾನು ತಪ್ಪು ಕೆಲಸ ಮಾಡ್ಕೊಂಡೆ. ನಾನು ಅವತ್ತೇ ದೊಡ್ಡ ತಪ್ಪು ಕೆಲಸ ಮಾಡ್ಕೊಂಡೆ. ಇರಕ್ಕಿಲ್ಲ ಅವ್ನು ಗಡ್ಗು ನಾನು ಕರ್ಕೊಂಡ್ಬಂಟಾಯ್ತೀನಿ ನಾನು ನನ್ನ ಮಗಳನ್ನ. ನಾನು ಇಷ್ಟಕ್ಕಿಲ್ಲ ಏನೋ ನಮ್ಮ ಮತ್ತಿಗೆ ಸಾಯ ಹೊತ್ತಿಗೆ ಅವ್ನು ಮುಗಿಯನ್ನು ನೋಡ್ಕೊಳ್ಳಿ, ಅವಳಿಗೂ ಆಸೆ ಇರ್ತದೆ ಅಂದ್ಬಿಟ್ಟು ನಾನು ಬಟಾಡೋದಲ್ಲ. ಅದೇ ತಪ್ಪಾಗಿರೋದು. ನಾನು ಒಂದು ಗಳ್ಗೂ ಇರಕ್ಕಿಲ್ಲ. ನಾನು ಹೊಂಟೋಯ್ತೀನಿ. ಹುಚ್ಚು ಬಾಯ ಎಲ್ಲಿ ಕರ್ಕೊಂಬೋದಿಲ್ಲ ನೀನು? ಕರ್ಕೊಂಡೋಗ್ಬಿಟ್ಟು ಏನು ಮಾಡಿಯೇ? ಇನ್ನೊಂದು ಮದುವೆ ಮಾಡಿಯೇ? ಒಂದು ಸಚಂದ ಎರಡು ಸಚಂದ ಅದೇ ನಂಗೆ ಹಾಡಿದ್ನ ಅಡಿಯೇ. ಈಗ ಹೇಳ್ತಾ ಇಲ್ವಾ ನಿಮ್ಮ ಅಣ್ಣ ಹಂಗೆ ಏನು ಸೈಜ್ಗನ್ನು ಹುಟ್ಟೇಲ್ಲ ಅವನು ಅಂತ? ಸುಮ್ಮನೆ ಇಲ್ದೋದನ್ನ ಮಾತಾಡ್ಬಾರ್ದು. ಅದಕ್ಕೆ ಕ್ಷಮಿ ಅಂಗಡಿಯ ನೀನು ಮಗಳು ಬಾಲ್ಸ ಕುಲ್ವ ನಿಂದು. ಹಾಗಾದ್ರೆ ಯಾರುವೇ ಮಕ್ಳಿಲ್ದ ತಾನೆ ಇನ್ನೊಂದು ಮದುವೆ ಮಾಡ್ಕೊಂಡಿದ್ದು. ಜ್ಞಾನ ಇರ್ಬೇಕಾಯ್ತು, ನೀನು ಮಾಡಬೇಡ್ದಾಗಿತ್ತು. ನೀನು ತಾನೇ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಅಂದಿದ್ದು. ನಾನು ಮಾತಾಡ್ಬಾರ್ದು ಅಂತ ಸುಮ್ಮನೆ ಇರೋದಕ್ಕೇನು? ಹೋಗು, ನಾನು ಸೊಸೆನ ನೋಡ್ಕೊತೀನಿ ಮನೆಗೆ ನೀನು. ಅದಕ್ಕೆ ಇಂಥದೊಂದು ಮಾತು ಹೇಳ್ಬೇಕಾಗಿತ್ತು ನೀವು. ನಿಮ್ಮ ಬಾಯಿಲಿಂತ ಮಾತು ಬರಲಿ ಅಂತಲೇ ಕಾಯ್ತಿರ್ಬೇಕಾದಕ್ಕೆ ನಾನು. ನಿಜಕ್ಕೂ ಅದೃಷ್ಟ ಮಾಡಿದೆ ಬಿಡಿ. ನಿಮ್ಮ ಮನೆ ಬೆಳಗಕ್ಕೆ ಹೋಗಿ ನಮ್ಮ ಮನೆ ಕತ್ಲೆ ಮಾಡ್ಕೊಂಡೆ ನಾನು. ನನ್ನ ಮಗಳು ಭಾಳ ಹಾಳು ಮಾಡಿದೆ ನಾನು. ನೋಡಿ ಯಾವ ಥರ ಬರ್ತದೆ ನಿಮ್ಮ ಬಾಯಲ್ಲಿ ಮಾತುಗಳು ಅಂತ. ಪರವಾಗಿಲ್ಲ ಕಲಕ್ಕೆ ನೀವು ಸುಮಾರಾಗಿ ಮಾತಾಡೋದು ಕಲ್ತಿದ್ದೀರಿ. ಎಲ್ಲ ಕಾಳಿ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಯಾರು ರಂಗಿಂದರು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣ ನೀನುವೆ. ಅದೇನು ಅಂತಿರಂತೆ ಕಲಂಗೆ ಆಯಿತು. ಅದ ಎಲ್ಲರಿಯ ಸುಮ್ಮನೆ ಕಾಲ ಕಳೆದು ಅಂದ್ಬಿಟ್ಟಿದ್ದು ಏನು ಹಿಂಗೆ ನಿಂದು. ಸರಿ ಹೇಳಿ ಮೈ ನಿನ್ಗುಟ್ಟ ಯಾರು ಸುತ್ತಲ್ಲ ನಾನು ಅದನ್ನು ಮಡಿ ಮೈನ್ ಕೊಟ್ಟು ಮಾತಾಡೋಕ್ಕಿಲ್ವಲ್ಲ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿ ನೀನು. ಅದಕ್ಕೆ ಯಾರೋ ನಿಮಗೂ ಮಾಟ ಜಾಟ ಮಾಡಿಸ್ಬಿಟ್ಟಾರೆ ಕನಕ್ಕೆ. ನೋಡಿ ನೀವು ನನಗೆ ಯಾವಾಗಲೂ ಬೈದೋದ್ರೆ ಹೆಂಗೆ ಬೈತಿದ್ದೀರಿ? ಮಾಡ್ತಾರೆ ಮಾಟವ ಜಾಟವ. ಇನ್ನು ಹಿಂಗಾಡಿದ್ರೆ ಹಿಂಗೆ ತರ ತಿಂದರೆ ಏನಂತ ನಾನೇ ಸರಿಯೇ ಸೊಸೆ ತಂದಿರೋಳು. ಅಲ್ಲ ನೀವು ಸರಿ ಕನದಕ್ಕೆ ನಿಜಕ್ಕೂ ನಿಮ್ನ ಏನು ಅನ್ಕೊಂಡಿದ್ದೆ. ಅದಕ್ಕೆ ನೀವು ಈ ಥರ ಮಾತಾಡ್ತಿದ್ದೀರಲ್ಲ, ಅದಕ್ಕೆ ನಿಜಕ್ಕೂ ನಿಮ್ಗೆ ನಾನು ಕಂಡ್ರೆ ಇಷ್ಟ ಇಲ್ಲ ಕನದಕ್ಕೆ. ಅವ್ರವ್ರ ಮಾತು ಕಟ್ಕೊಂಡು ನನ್ನೇ ಬೈತಾ ಇದ್ದೀರಲ್ಲ ಅದಕ್ಕೆ ನೀವು.
ನೀನು ಆಡ್ತಿರೋದು ನಾನೇನು ಆಡ್ತಿದ್ದಾನು ಮತ್ತೆ ಇಲ್ದೋದು ಹೇಳ್ಬಾರ್ದು ಹಂಗೆ ಈಗ ಅವ್ನಿಗೆ ಬೋದ್ಬಿಟ್ಟು ನನ್ನ ಮಗನ ನಿಷ್ಠುರ ಮಾಡ್ಕೊಳ್ಳೋಣ ನಿನ್ನ ಮಾತು ಕಟ್ಕೊಂಡು ಬೋದಿದ್ರೆ ಈಗ ನೋಡಿ ನಿಮ್ಮ ಮನೆ ಹೇಳ್ತಾ ಇಲ್ವಾ ಸುಮ್ಮನೆ ಅದೇನು ಕೆಮ್ಮೆ ಮಸೆಯಾಗು ಸುಮ್ಮನೆ ಆಡುವೆ ನನಗೂ ನೋಡಿ ನೋಡಿ ಸಾಕಾಗದೇನು ಆಟವೆ ಏನು ಸಿಮ್ಗಿಲ್ದ ತಪ್ಪು ನೀನು ಮಾಡಿದಾನ ಏನು ತಪ್ಪು ಮಾಡಿದನ್ಲೇ ಅವತ್ತಾಗ ಏನಿರ್ಬೇಕಾಯ್ತು ನೀನೇ ತಾನೇ ಹೇಳಿದ್ದು ಮಾಡ್ಕೊಳ್ರಕ್ಕೆ ಮಗಳನ್ನ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ಈಗ ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು ಸರಿಯಾ ನೀನು ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ ಚಮಿ ಹೆಂಗಿತ್ತು ಅಲ್ಲ ಕಣ ಇದೇ ಕಡೆ ಸುಳ್ಳು ಹೇಳ್ದೆ ನೀನು ನಿನ್ನ ಮಗ ಜಪ್ಟಿ ಕಲ್ ತೆಗ್ದಿನ ತಲೆ ಮೇಲೆ ಕೆತ್ತಕ್ಕೆ ಬರ್ನಿಲ್ಲ ಸೈಜ್ಗೆಲ್ಲ ಬಂದಲ್ಲ ನೋಡಿದ್ನಲ್ಲ ಎತ್ತಕಕ್ಕೆ ಬಂದ ಮತ್ತೆ ಈಗ ಕಂಗಂದೆ ನೀನು ಗೊತ್ತಿಲ್ಲದ ನಂಗೆ ಇಲ್ಲ ಕೇಳ ಅಂತ ಹೇಳಕ್ ಮನ್ಸಿತ್ತಿಲ್ಲ ಅತ್ತಿ ಹೇಳಿಲ್ಲ ಈ ಕರಿ ಹೇಳ್ತೀನಿ ಸರಿ ಆಯ್ತು ಈಗ್ಲಾರಿ ಹೇಳೋಣ ನಿಜ ಹೇಳೋಣ ನೀನು ನಿಜ ಹೇಳು ನೀನು ಆಯ್ತು ಹೇಳ್ತೀನಿ ಕರಿಲೇ ಅದ್ಕೆ ಅದ್ಕೆ ಏನು ಇಲ್ಲಿ ನೋಡಿ ಇದು ಅಣ್ಣ ಹೇಳ್ತದೆ ಈಗ ನಿಜವೇ ಏನ್ರಿ ಅದೇ ಕಾಸು ಕೊಟ್ಟನು ಸೈಜ್ಗಲೆ ತಕಕ್ ಬಂದಿದ್ದ ಅಂತ ಹೇಳು ಅಂತ ಅವಳು ಹೇಳ್ಕೊಡ್ತಾವಳೆ ಈ ಚಾಮಿ ಇದ್ಯಾ ಬುದ್ಧಿ ಕಲ್ತಿದ್ದಿ ಮನೆಯಾಳ ಬುದ್ಧಿಯ ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ಬೊತ್ ಕಡೆ ಆಡ ಮಾತ್ಕೊಳ ಇವು ಹಿಂಗ ಕಾಸು ಕೊಟ್ಟು ಹೇಳ್ಬೇಕಾ ನೀನು ನನ್ನ ಮಗನ ಏನು ಮಾಡ್ಬೇಕು ಅನ್ಕೊಂಡಿದ್ದಿ ನಿನ್ನಿಂದ ಬೋದಿ ಸಾಕಾಗದೆ ಅವ ನಿಂದ ಅಮ್ಮ ನೀನು ಕಾಲ್ ಕಟ್ಕೊತೀನಿ ಸುಮ್ಮನಿದ್ದು ಬಿಡು ನೀನು ನಮ್ಮ ಮನೆ ಹಾಳು ಮಾಡ್ಬೇಡ ನೀನು ಅಲ್ಲ ಮಗಳು ಮದುವೆ ಮಾಡ್ಕೊಟ್ಟಿದ್ದಿ ಅಂದ್ಬಿಟ್ಟು ನಾವು ನೀನು ಹೇಳ್ದಂಗೆಲ್ಲ ಕುಣಿಯಾಕದ ನೀವು ನೋಡ್ತೇನೆ ನೀವು ನೀ ನೆನೆ ಹೂ ಸಾಕಾದಂಗೆ ಬಂದೆ ನಾನು ಚುಂಚಗಿರಿಯಿಂದ ಅಲ್ಲಿಂದ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟು ಇನ್ನು ಮನೇಲಿ ಒಂದು ಕುತ್ಕೊಳಕ್ ಬಿಡ್ಲಿಲ್ಲ ಬಾ ಹೋಗದ ಅಲ್ಲಿ ಹೋಗಳೆ ಅನ್ಕೊಂಡು ನಿಂತ್ಕೊಂಡು ಲಕ್ಷ್ಮಿಯವ್ರ ಊರು ಕರ್ಕೊಡೋದೆ ಅಲ್ಲಿಂದ ಅಲ್ಲೂ ನಿಂತ್ಕೊಳಕ್ ಬಿಡ್ಲಿಲ್ಲ ದುಸು ಬಂದು ಏನು ನಾನೇನು ಓಡಾಡಕ್ಕೆ ನಾನೇನು ಹುಡುಗಿ ನಿನ್ಗೇನು ಸತ್ಯಾಗಿದ್ದೀನಿ ನೀನು ಓಡಾಡ್ತೀಯ ನನ್ಗೆ ಹಾಕಿಲ್ಲ ಸುಮ್ಮನೆ ಇರಬೇಕು ಏನು ಗಣಸ ಎಲ್ಲೋ ಹೋಯ್ತಾನೆ ಎಲ್ಲಿ ಬರ್ತಾನೆ ಅಂತ ಹಿಡಿಯೋಕ್ಕದ ಸರಿ ಕಂದ್ಬಿಡು ನಿಂದೊಳೆಯ ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ ಅಯ್ಯೋ ಅದಕ್ಕೆ ನಂಬೇಡಿ ಕನತ್ಗೆ ನನಗೆ ಅಂದಿಲ್ಲ ಕನತ್ಗೆ ದೇವ್ರ ನನಗೂ ಸೈಜ್ಗಲ್ತಂತ ತಲೆ ಮೇಕೆ ತಕ್ಕಕ್ಕೆ ಬಂದಿದ್ದ ನನ್ನ ಎಳಿಮಯ್ಯ ನಾನು ಸುಳ್ಳೆಳದಕ್ಕೆ ಯಾಕೆ ಸುಳ್ಳೆಳ ನಾನು ದೇವ್ರಡಗು ನಿಜ ಕನತ್ಗೆ ಇರೋ ವಿಷಯ ಹೇಳ್ತಾ ಇರೋದು ನಾನು ಮಾಡಬಾಗವೆ ಹೋಗು ಸುಮ್ಮನೆ ಏನು ನೀನೇ ಸರಿ ಆತಾಗೆ ಒಳ್ಳೆ ಹಣೆ ಬರ ಬಂದ್ಬಿಡ್ತಕ್ಕಂತ ಹೋಗತ್ತಾಗ ನನಗೆ ಅದ ಸುಮ್ಮನೆ ಆಗ್ದ ಮಕ್ಳು ಇಲ್ಲ ಅಂದಿರು ಏನತ್ತಾಗ ನನಗೆ ಸುಮ್ಮನೆ ಆಗ್ಬಿಡೋತ್ತಾಗೆ ನನಗೆ ಸುಮ್ಮನೆ ಮಾಡ್ಕೊಬಿಟ್ಟು ನರಿಂಸೆ ಕುತ್ಕೊಳ್ಳಂಗಿಲ್ಲ ನಿಂತ್ಕೊಳ್ಳಂಗಿಲ್ಲ ಇದೆ ವನವಾಸ ಅಂದರು ದುಸು ನಾವು ಓಡಾಡಿ ನೆನೆ ಸಣ್ಣ ಮುಟ್ಲು ಕಾಲ ಬಿದ್ದೋಗಿರತ್ತೆ ಬೆಳಗಾನ ನಿದ್ದು ಬಂದಿಲ್ಲ ಏನಿಗೆ ಹೊಟ್ಟೆ ಉರ್ಸಿರಿ ನಮ್ಮನೆ ಸುಮ್ ಕೂತ್ಕೋ ನನ್ನ ಮಗ ನನ್ನ ಮೇಲೆ ಆಣೆ ಮಾಡೋ ಅಂತಾನೆ ಅವ್ನು ಎಲ್ಲೂ ಹೋಗಿಲ್ಲ ಸುಮ್ಮನೆ ಇರತ್ಕಲಿ ನೀನು ನೋಡೋದಕ್ಕೆ ನಾನು ಸಾಕ್ಷಿ ಸಮೇತ ನಾನು ಇಟ್ಕೊಂಡಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿ ಅಂತಾನೆ ಕರಿಬೇಡಿ ಕರಕ್ಕೆ ನೋಡ್ಕೊಳ್ಳಿ ಸಾಕ್ಷಿ ಸಮೇತ ಹಿಡಿತೀನಿ ನಾನು ಸುಮ್ಮನೆ ಇರಕ್ಕಿಲ್ಲ ಆಯ್ತು ಸಾಕ್ಷಿ ಸಮೇತ ತೋರಿಸು ನಾನು ಆಗ ಒಪ್ಕೋತೀನಿ ಸರಿಯಾ ಹ್ಞೂ ಸರಿ ಕರಕ್ಕೆ ಆಯ್ತು ಮುಂದುವರಿಯುವುದು ಪ್ಲೀಸ್ ಲೈಕ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ